मैं ये बहुत खेद के साथ कहना चाह रहा हूं कि देश भर में एसआईआर पे चर्चा है, कई प्रदेशों में एसआईआर हो रहा है, पर मैं बहुत जिम्मेवारी से ये बात कह रहा हूं कि चुनाव आयोग के पास कानूनी तौर पर एसआईआर करवाने का कोई औचित्य नहीं है। ಕಾಂಗ್ರೆಸ್ ಸಂಸದ ಮನೀಶ್ ತಿವಾರಿ ಅವರು ಎಸ್ಐಆರ್ ಕುರಿತು ಲೋಕಸಭೆಯಲ್ಲಿ ಮಾತಾಡಿದ್ದಾರೆ. ಚುನಾವಣಾ ಸುಧಾರಣೆಗಳ ಕುರಿತು ಲೋಕಸಭೆಯಲ್ಲಿ ನಡೆದ ಬಿಸಿ ಚರ್ಚೆಯಲ್ಲಿ ಎಸ್ಐಆರ್ ವಿಷಯ ಎತ್ತಿದ ತಿವಾರಿ ಅದನ್ನ ಕಾನೂನು ಬಾಹಿರ ಅಂತ ಕರೆದಿದ್ದಾರೆ. ಎಸ್ಐಆರ್ ನಡೆಸೋಕೆ ಚುನಾವಣಾ ಆಯೋಗಕ್ಕೆ ಯಾವುದೇ ಅಧಿಕಾರ ಇಲ್ಲ ಅಂತ ಅವರು ಹೇಳಿದ್ದಾರೆ. ಚುನಾವಣಾ ಆಯೋಗದ ವಿರುದ್ಧ ತೀವ್ರ ದಾಳಿ ನಡೆಸಿದ ಅವರು ಅದರ ತಟಸ್ಥತೆ ಮತ್ತು ಎಸ್ಐಆರ್ ನಡೆಸುವ ಅದರ ಕಾನೂನುಬದ್ಧ ಅಧಿಕಾರ ಎರಡನ್ನೂ ಪ್ರಶ್ನೆ ಮಾಡಿದ್ದಾರೆ. ಚುನಾವಣಾ ಆಯೋಗಕ್ಕೆ ಎಸ್ಐಆರ್ ನಡೆಸುವ ಹಕ್ಕು ಕಾನೂನುಬದ್ಧವಾಗಿ ಇಲ್ಲ ಮತ್ತು ಅದನ್ನ ನಿಲ್ಲಿಸಬೇಕು. ಯಾಕಂದ್ರೆ ಅನೇಕ ವಿರೋಧ ಪಕ್ಷದ ನಾಯಕರು ಮತ್ತು ಜನ ಈಗ ಚುನಾವಣಾ ಸಂಸ್ಥೆಯ ತಟಸ್ಥತೆಯ ಬಗ್ಗೆ ಪ್ರಶ್ನೆಗಳನ್ನೆತ್ತುವ ಅಗತ್ಯ ಎದುರಾಗಿದೆ ಅಂತ ಮನೀಶ್ ತಿವಾರಿ ಹೇಳಿದ್ದಾರೆ. ಸದನವನ್ನು ಉದ್ದೇಶಿಸಿ ಮಾತಾಡಿದ ಅವರು ಚುನಾವಣಾ ಆಯೋಗದ ತಟಸ್ಥತೆ ಬಗ್ಗೆ ಇಲ್ಲಿ ಅನೇಕ ಸದಸ್ಯರು ಪ್ರಶ್ನೆಗಳನ್ನು ಎತ್ತಬೇಕಾಗಿರೋದು ದುರದೃಷ್ಟಕರ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗದ ಸದಸ್ಯರ ಆಯ್ಕೆಗೆ ಸಂಬಂಧಪಟ್ಟ ಕಾನೂನಿಗೆ ತಿದ್ದುಪಡಿ ಮಾಡೋದು ಮೊದಲ ಸುಧಾರಣೆಯಾಗಿರಬೇಕು ಅಂತ ತಿವಾರಿ ಸಲಹೆ ನೀಡಿದ್ದಾರೆ. ನನ್ನ ಸಲಹೆ ಏನು ಅಂದ್ರೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಮತ್ತು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನ ಚುನಾವಣಾ ಆಯೋಗದ ಸಮಿತಿಗೆ ಸೇರಿಸಬೇಕು ಅಂತ ಅವರು ಹೇಳಿದ್ದಾರೆ. ಅಂತಹ ಸಮಿತಿ ರಚಿಸಿದ್ರೆ ಆಟ ನಿಖರವಾಗಿರುತ್ತೆ ಮತ್ತು ಅದು ಚುನಾವಣಾ ಆಯೋಗದ ಮೇಲಿನ ಅನುಮಾನಗಳನ್ನ ತೆಗೆದುಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ತಿವಾರಿ ಹೇಳಿದ್ದಾರೆ. ಅಂತಹ ಸುಧಾರಣೆಗಳನ್ನ ಜಾರಿಗೆ ತರುವ ಆಯೋಗದ ಅಧಿಕಾರವನ್ನ ತಿವಾರಿ ಪ್ರಶ್ನೆ ಮಾಡಿದ್ದಾರೆ. उसकी सिलेक्शन कमेटी में माननीय प्रधानमंत्री, नेता विपक्ष लोकसभा और एक कैबिनेट मंत्री जिसको प्रधानमंत्री सुनिश्चित करते हैं, वो 3 लोगों की समिति है. मेरा ये सुझाव है कि इसमें 2 सदस्य और जोड़े जाने चाहिए. एक नेता विपक्ष राज्यसभा और दूसरा नामजद तौर पर भारत के मुख्य न्यायाधीश द चीफ जस्टिस ऑफ इंडिया. तो 2 लोग सरकार से रहेंगे, 2 लोग विपक्ष से रहेंगे और एक उसमें चीफ जस्टिस ऑफ इंडिया मुख्य न्यायाधीश रहेंगे. और अध्यक्ष जी, अगर ऐसी समिति बनेगी तो फिर ठीक से खेला होगा. ಚುನಾವಣಾ ಆಯೋಗ ತಟಸ್ಥ ತೀರ್ಪುಗಾರನಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ನಿರೀಕ್ಷಿಸಲಾಗಿತ್ತು. ಆದರೆ ವಿಷಾದಕರವಾಗಿ ಈಗ ವಿಪಕ್ಷ ನಾಯಕರು ಮತ್ತು ಅನೇಕ ಜನ ಅದರ ತಟಸ್ಥತೆ ಬಗ್ಗೆ ಪ್ರಶ್ನೆಗಳನ್ನೆತ್ತುವ ಅಗತ್ಯ ಎದುರಾಗಿದೆ. 327ನೇ ವಿಧಿ ಮತದಾರರ ಪಟ್ಟಿ ಮತ್ತು ಗಡಿ ನಿರ್ಣಯಕ್ಕಾಗಿ ಕಾನೂನುಗಳನ್ನು ಮಾಡಲು ಸಂಸತ್ತಿಗೆ ಹಕ್ಕುಗಳನ್ನು ನೀಡಿದೆ. ಎಸ್ಐಆರ್ ಬಗ್ಗೆ ದೇಶದಾದ್ಯಂತ ಚರ್ಚಿಸಲಾಗ್ತಿದೆ ಅಂತ ನಾನು ವಿಷಾದದಿಂದ ಹೇಳಬೇಕಾಗಿದೆ ಅಂತ ಅವರು ಹೇಳಿದ್ದಾರೆ. ದೇಶದ ಹಲವು ರಾಜ್ಯಗಳಲ್ಲಿ ಎಸ್ಐಆರ್ ನಡೆಸಲಾಗ್ತಿದೆ, ಆದರೆ ಚುನಾವಣಾ ಆಯೋಗ ಎಸ್ಐಆರ್ ಅನ್ನ ನಿಯಂತ್ರಿಸಲು ಯಾವುದೇ ಕಾನೂನು ಸಮರ್ಥನೆ ಹೊಂದಿಲ್ಲ ಅಂತ ಅವರು ಟೀಕಿಸಿದ್ದಾರೆ. ಕಾನೂನುಬದ್ಧವಾಗಿ ಚುನಾವಣಾ ಆಯೋಗಕ್ಕೆ ಎಸ್ಐಆರ್ ನಡೆಸುವ ಹಕ್ಕಿಲ್ಲ. ಸಂವಿಧಾನ ಅಥವಾ ಕಾನೂನಿನಲ್ಲಿ ಎಸ್ಐಆರ್ಗೆ ಯಾವುದೇ ಅವಕಾಶವಿಲ್ಲ. ಯಾವುದೇ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಏನಾದರೂ ತಪ್ಪಿದ್ರೆ ಅದನ್ನ ಲಿಖಿತವಾಗಿ ದಾಖಲಿಸಬೇಕಾದ ಮತ್ತು ಸಾರ್ವಜನಿಕಗೊಳಿಸಬೇಕಾದ ಕಾರಣಗಳಿಗಾಗಿ ಸರಿಪಡಿಸಬಹುದು ಅನ್ನೋದು ಆಯೋಗಕ್ಕಿರುವ ಹಕ್ಕು. ಆಗ ಮಾತ್ರ ಎಸ್ಐಆರ್ ಮಾಡಬಹುದು. ಇಡೀ ಬಿಹಾರ ಅಥವಾ ಇಡೀ ಕೇರಳಕ್ಕೆ ಎಸ್ಐಆರ್ ಮಾಡೋಕೆ ಸಾಧ್ಯವಿಲ್ಲ ಅಂತ ಮನೀಶ್ ತಿವಾರಿ ಹೇಳಿದ್ದಾರೆ. ಎಸ್ಐಆರ್ ಮಾಡಬೇಕಾದ್ರೆ ಮತದಾರರ ಪಟ್ಟಿಯಲ್ಲಿ ಸಮಸ್ಯೆ ಇರುವ ಕ್ಷೇತ್ರಗಳಲ್ಲಿ ಲಿಖಿತವಾಗಿ ಸಮಸ್ಯೆಗಳನ್ನು ದಾಖಲಿಸಿದ ನಂತರ ಅದನ್ನ ಪ್ರತ್ಯೇಕಗೊಳಿಸಿ ನಂತರ ಮಾತ್ರವೇ ಎಸ್ಐಆರ್ ಮಾಡಬಹುದು. ಲಿಖಿತವಾಗಿ ಕಾರಣಗಳು ಎಲ್ಲಿವೆ ಅಂತ ಸರ್ಕಾರವನ್ನ ಕೇಳೋಕ್ ಬಯಸ್ತೀನಿ ಅಂತ ಹೇಳಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಎಸ್ಐಆರ್ ನಡೆಸಲು ಕಾರಣಗಳನ್ನ ಲಿಖಿತವಾಗಿ ಸಂಸತ್ತಿನ ಮುಂದೆ ಮಂಡಿಸಬೇಕು ಅಂತ ಅವರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. For reasons to be recorded in writing and reasons to be made public, तो ही आप एसआईआर कर सकते हैं. आप पूरे बिहार के लिए एसआईआर नहीं कर सकते, आप पूरे केरल के लिए एसआईआर नहीं कर सकते, आप पूरे पश्चिम बंगाल के लिए एसआईआर नहीं कर सकते. आप एसआईआर अगर करना चाहते हैं तो हर कॉन्स्टिट्यूएंसी में, हर चुनाव क्षेत्र में अलग अलग जो आपको खामियां लगती हैं, उन खामियों को रिकॉर्ड करके इन राइटिंग उसको सार्वजनिक करके फिर आप कर सकते हैं. मैं सरकार से पूछना चाहता हूं कि कहां है वो रीजंस रिकॉर्डेड इन राइटिंग. सरकार को चुनाव आयोग से वो जो कारण है उनको अपने संज्ञान में लेकर सदन के पटल पर रखना चाहिए कि कौन सी कॉन्स्टिट्यूएंसी में, कौन सी चुनाव क्षेत्र में कहां पे गड़बड़ है, क्या कंप्लेंट चुनाव आयोग को मिली और उस कंप्लेंट के आधार पर क्या उन्होंने इंक्वायरी की और क्या इंक्वायरी करने के बाद वो अगर इस निष्कर्ष पर पहुंचे हैं
कि एसआईआर एक चुनाव क्षेत्र में होना चाहिए, तो उसके जो कारण है वो सार्वजनिक होने चाहिए। और दुर्भाग्यपूर्ण बात यह है कि इस बुनियादी प्रश्न के ऊपर कि चुनाव आयोग को एसआईआर कराने का अख्तियार है कि नहीं, ये दुर्भाग्यपूर्ण बात है कि अदालत में भी इसकी चर्चा नहीं हुई। ये होनी चाहिए थी। और आज मैं सरकार से मांग करना चाहता हूं कि हर संसदीय क्षेत्र, हर असेंबली क्षेत्र जहां पे एसआईआर हो रहा है, उसके कारण क्या है वो सदन के पटल पे रखने चाहिए। देश को ये जानने का हक है कि ये एसआईआर किस तरह से करवाया जा रहा है। ಇವಿಎಂ ಬಗ್ಗೆ ಮಾತಾಡಿದ ಅವರು ತಮ್ಮ ಮತ ತಮ್ಮ ಆಯ್ಕೆಯ ಅಭ್ಯರ್ಥಿಗೆ ಹೋಗ್ತಿದೆ ಅಂತ ಅವರು ವಿಶ್ವಾಸ ಹೊಂದುವಂತಿರಬೇಕು ಅಂತ ಹೇಳಿದ್ದಾರೆ. ಈ ದೇಶದಲ್ಲಿ ಅನೇಕ ಜನ ಇವತ್ತು ಇದರ ಬಗ್ಗೆ ಚಿಂತಿತರಾಗಿದ್ದಾರೆ. ಇವಿಎಂಗಳನ್ನು ಕುಶಲತೆಯಿಂದ ನಿರ್ವಹಿಸಲಾಗ್ತಿದೆ ಅಂತ ನಾನು ಹೇಳ್ತಿಲ್ಲ, ಆದರೆ ಹಾಗಾಗಬಹುದು ಅಂತ ಜನ ಕಳವಳ ವ್ಯಕ್ತಪಡಿಸ್ತಿದ್ದಾರೆ ಅಂತ ಹೇಳ್ತಿದ್ದೀನಿ. ಮತ್ತು ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರ ನಂಬಿಕೆ ಮುರಿದಾಗ ಅರಾಜಕತೆ ಹರಡುತ್ತೆ ಅಂತ ಹೇಳಿದ್ದಾರೆ. ಈ ಇವಿಎಂಗಳ ಮೂಲ ಕೋಡ್ ಯಾರ ಬಳಿ ಇದೆ? ಇವಿಎಂನ ಮೂಲ ಕೋಡ್ ಅದನ್ನ ತಯಾರಿಸುವ ಕಂಪನಿಗಳಿಗೆ ಸೇರಿದ್ಯಾ ಅಥವಾ ಅದು ಚುನಾವಣಾ ಆಯೋಗಕ್ಕೆ ಸೇರಿದ್ಯಾ? ಇಲ್ಲಿಯವರೆಗೆ ನನಗೆ ಉತ್ತರ ಸಿಕ್ಕಿಲ್ಲ. ಸರ್ಕಾರ ಚುನಾವಣಾ ಆಯೋಗವನ್ನ ಕೇಳಬೇಕು ಮತ್ತು ಮೂಲ ಕೋಡ್ ಮದರ್ ಬೋರ್ಡ್ ಪ್ರೋಗ್ರಾಂ ಅವರ ಬಳಿ ಇದೆಯಾ ಅಥವಾ ಈ ಯಂತ್ರಗಳನ್ನ ತಯಾರಿಸುವ ಕಂಪನಿಗಳಲ್ಲಿ ಇದೆಯಾ ಅಂತ ತಿಳಿಸಬೇಕು ಅಂತ ತಿವಾರಿ ಒತ್ತಾಯಿಸಿದ್ದಾರೆ. ಜನರ ಆತಂಕ ಪರಿಹರಿಸಲು ಕೇವಲ 2 ಮಾರ್ಗಗಳಿವೆ. 100% ವಿವಿಪ್ಯಾಟ್ ಎಣಿಕೆ ಅಥವಾ ಉತ್ತಮ ಪರಿಹಾರ ಅಂದ್ರೆ ಬ್ಯಾಲೆಟ್ ಪೇಪರ್ಗಳಿಗೆ ಮರಳೋದು ಅಂತ ಹೇಳಿದ್ದಾರೆ. ಇವಿಎಂಗಳನ್ನು ಬಳಸಿದ ಜಪಾನ್, ಜರ್ಮನಿ, ಅಮೆರಿಕ ಹೀಗೆ ಅನೇಕ ದೇಶಗಳು ಯಾಕೆ ಮತಪತ್ರಗಳಿಗೆ ಹಿಂತಿರುಗಿದ್ವು ಅಂತ ಪ್ರಶ್ನೆ ಮಾಡಿದ ಅವರು ಇವಿಎಂ ಅನ್ನ ಕುಶಲತೆಯಿಂದ ನಿರ್ವಹಿಸಬಹುದು ಅನ್ನೋದೇ ಕಾರಣ ಅಂತ ಹೇಳಿದ್ದಾರೆ. ಕೇರಳ, ತಮಿಳುನಾಡು, ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ಪುದುಚೇರಿ ಚುನಾವಣೆಗಳಲ್ಲಿ ಮತಪತ್ರಗಳನ್ನು ಬಳಸಿ ಚುನಾವಣೆ ನಡೆಸುವಂತೆ ಅವರು ಆಗ್ರಹಿಸಿದ್ದಾರೆ. ಆಗ ಸತ್ಯ ಬಹಿರಂಗಗೊಳ್ಳುತ್ತೆ ಅಂತ ಅವರು ಹೇಳಿದ್ದಾರೆ. ये जो इलेक्ट्रॉनिक वोटिंग मशीन है, लोकतंत्र एक भरोसे पे चलता है अध्यक्ष, और वो भरोसा क्या है कि जब वो 98 करोड़ लोग जाकर उस लाइन में खड़े होते हैं, 5-5, 7-7 घंटे कभी कभी धूप पे खड़े होते हैं। आप राजस्थान से आते हैं, आप जानते हैं कैसी चिलचिलाती गर्मी रहती है मई जून में। उसको ये भरोसा होना चाहिए कि जो वो वोट डाल रहा है वो सही जगह जा रहा है कि नहीं। और आज इस देश में बहुत लोगों को ये चिंता है। मैं ये नहीं कह रहा कि ईवीएम मैन्युपुलेट हो रहे हैं, मैं ये कह रहा हूं कि लोगों को इस बात की चिंता है कि ईवीएम मैन्युपुलेट हो सकते। और जब आवाम का भरोसा लोकतंत्र में टूटता है तो अराजकता फैलती है अध्यक्ष जी, अराजकता फैलती है। और इसलिए ये बहुत जरूरी है। मैंने सदन में सवाल पूछा था, किरण रिजिजू जी यहाँ पे है नहीं, उस समय वो कानून मंत्री थे 25 मार्च 2002 की। मैंने ये पूछा था इस सदन में, आप आसन पे थे अध्यक्ष जी, कि ये ईवीएम का सोर्स कोड किसके पास है? ये ईवीएम का जो सोर्स कोड है, ये क्या उन कंपनियों के पास है जो ईवीएम बनाती हैं, कि ये चुनाव आयोग के पास है? Who has the source code of these EVMs? I did not receive an answer that day. I have not received an answer till now. और मैं आज आपके माध्यम से पूछना चाहता हूं कि सरकार को चुनाव आयोग से ये बात पूछकर हम लोगों को बतानी चाहिए कि क्या उसका सोर्स कोड जो मदरबोर्ड प्रोग्राम होता है वो उनके पास है कि उन कंपनियों के पास है जो ये मशीनें बनाते हैं। और मैं अध्यक्ष जी बहुत जिम्मेदारी से यह बात कह रहा हूं कि इसका ये जो लोगों में आशंका है, इसको हल करने के 2 ही तरीके हैं। या तो 100% वीवीपैट की काउंटिंग हो, 100% वीवीपैट की काउंटिंग हो, और या जो से बढ़िया सोल्यूशन है कि हमको पेपर बैलेट में वापस चला जाना चाहिए। बहुत सारे ऐसे मुल्क थे जिन्होंने ईवीएम का प्रयोग किया था, जापान, जर्मनी, अमेरिका, जहां पे ये आजाद हुए थे, वो सारे पेपर बैलेट पे वापस क्यों चले गए? क्या कारण था कि वो पेपर बैलेट पे चले गए? वो कारण ये था
that after all the EVM is a machine and any machine can be manipulated. और मैं देखिए एक बात कहना चाहता हूं कि अगर ईवीएम में सब कुछ ठीक है, सब कुछ बिल्कुल पारदर्शित है, एवरीथिंग इज कोस्टर, एवरीथिंग इज अबव बोर्ड। 6 प्रदेशों में चुनाव होने जा रहे हैं, केरल, तमिलनाडु, पश्चिम बंगाल, असम, पुडुचेरी। पेपर बैलेट पे करा लीजिए ना चुनाव, दूध का दूध, पानी का पानी हो जाएगा। देखिए, चुनाव आयोग को तो चुनाव करवाना है, चुनाव आयोग को तो चुनाव करवाना है। चुनाव आयोग को क्या फर्क पड़ता है ईवीएम से हो या पेपर बैलेट से हो। चलो अगर 3-4 दिन लग भी गए गिनती में, लोगों का भरोसा जो भारत की लोकतांत्रिक व्यवस्था है, जो भारत की बुनियाद है, जिस लोकतंत्र के बारे में हम दुनिया में गूंज गूंज के कहते हैं कि हम भारत देश के सबसे बड़ा लोकतंत्र है, उसकी विश्वसनीयता वापस आ जाएगी। अध्यक्ष जी, आज ये जो प्रश्न चिन्ह ईवीएम्स ने हमारे लोकतंत्र पर लगाया है। ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.